ಸಾಧಾರಣ ಕಾಲದ 17ನೆಯ ಗುರುವಾರ. ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ನನಗೆ, ನೀನೆದ್ದು ಕುಂಬಾರನ ಮನೆಗೆ ಇಳಿದು ಹೋಗು, ಅಲ್ಲೇ ನನ್ನ ನುಡಿಯನ್ನು ನಿನಗೆ ಕೇಳಮಾಡುತ್ತೇನೆ ಎಂದು ತಿಳಿಸಿದರು. ಅಂತೆಯೇ ನಾನು ಕುಂಬಾರನ ಮನೆಗೆ ಹೋದೆ. ಅಲ್ಲಿ ಆ ಕುಂಬಾರನು ತಿರುಗುತ್ತಿದ್ದ ಚಕ್ರದ ಮೇಲೆ ಕೆಲಸ ಮಾಡುತ್ತಿದ್ದ. ಅವನು ಜೇಡಿಮಣ್ಣಿನಿಂದ ಮಾಡುತ್ತಿದ್ದ ಒಂದು ಪಾತ್ರೆ ಕೆಟ್ಟು ಹೋಗುತ್ತಿದ್ದಾಗಲೆಲ್ಲ ಅದನ್ನು ಮತ್ತೆ ತನಗೆ ಸರಿತೋಚಿದ ಹಾಗೆ ಹೊಸ ಪಾತ್ರೆಯನ್ನಾಗಿ ಮಾಡುತ್ತಿದ್ದ. ಆಗ ಸರ್ವೇಶ್ವರ ಸ್ವಾಮಿ ನನಗೆ ಅನುಗ್ರಹಿಸಿದ ಸಂದೇಶ: ಇಸ್ರಾಯೇಲಿನ ವಂಶಜರೇ, ಈ ಕುಂಬಾರನು ಮಾಡಿದಂತೆ ನಾನು ನಿಮ್ಮನ್ನು ಮಾಡಕೂಡದೆ? ಇಸ್ರಾಯೇಲಿನ ಮನೆತನದವರೇ, ಜೇಡಿಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿ ಇದ್ದೀರಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಇಸ್ರಾಯೇಲ ಕುಲದೇವರು ಯಾರಿಗೆ ಉದ್ಧಾರಕನೋ ಅವನೇ ಧನ್ಯನು. ಮನವೇ ವಂದಿಸು ಪ್ರಭುವನ್ನು, ಪ್ರಾಣವಿರುವವರೆಗೆ ಸ್ತುತಿಪೆನು ಪ್ರಭುವನ್ನು. ಬಾಳೆಲ್ಲ ಹಾಡಿ ಭಜಿಪೆನು ನನ್ನ ದೇವರನ್ನು. ಶ್ಲೋಕ. ಇಸ್ರಾಯೇಲ ಕುಲದೇವರು ಯಾರಿಗೆ ಉದ್ಧಾರಕನೋ ಅವನೇ ಧನ್ಯನು. ನಂಬಬೇಡ ಅಧಿಕಾರಿಯನ್ನು, ನೆಚ್ಚಬೇಡ ನರಮಾನವನನ್ನು, ಉದ್ಧರಿಸಲು ಅಸಮರ್ಥನವನು. ಉಸಿರು ಹೋದುದೇ ಮರುಳುತ್ತಾನವನು ಮಣ್ಣಿಗೆ, ಅಂದೇ ಅಳಿಯುತ್ತದೆ ಅವನೆಲ್ಲ ಯೋಜನೆ. ಶ್ಲೋಕ. ಇಸ್ರಾಯೇಲ ಕುಲದೇವರು ಯಾರಿಗೆ ಉದ್ಧಾರಕನೋ ಅವನೇ ಧನ್ಯನು. ಇಸ್ರಾಯೇಲ ಕುಲದೇವರು ಯಾರಿಗೆ ಉದ್ಧಾರಕನೋ ಅವನೇ ಧನ್ಯನು. ಪ್ರಭುವನ್ನು ತನ್ನ ದೇವರೆಂದು ಯಾರು ನಂಬಿಹನೋ ಅವನೇ ಧನ್ಯನು. ಭೂಮ್ಯಾಕಾಶ ಸಾಗರ ಚರಚರಗಳನ್ನು ನಿರ್ಮಿಸಿದವ ಆತನೇ. ಕೊಟ್ಟ ವಾಗ್ದಾನಗಳನ್ನು ತಪ್ಪದೆ ನೆರವೇರಿಸುವವನು ಆತನೇ. ಶ್ಲೋಕ. ಇಸ್ರಾಯೇಲ ಕುಲದೇವರು ಯಾರಿಗೆ ಉದ್ಧಾರಕನೋ ಅವನೇ ಧನ್ಯನು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಸುಸ್ಥಿರವಾದವು ಪ್ರಭುವಿನ ನಿಯಮ ನಿಬಂಧನೆಗಳು, ಯುಗ ಯುಗಾಂತರಕ್ಕೂ ದೃಢವಾಗಿರುವವು. ಹಲ್ಲೆಲೂಯ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಈ ಸಾಮತೆಯನ್ನು ಹೇಳಿದರು: ಸ್ವರ್ಗ ಸಾಮ್ರಾಜ್ಯವನ್ನು ಒಂದು ಮೀನು ಬಲೆಗೆ ಹೋಲಿಸಬಹುದು. ಬೆಸ್ತರು ಬಲೆಯನ್ನು ಸಮುದ್ರದಲ್ಲಿ ಬೀಸಿ ಎಲ್ಲಾ ಜಾತಿಯ ಮೀನುಗಳನ್ನು ಹಿಡಿಯುತ್ತಾರೆ. ಬಲೆ ತುಂಬಿದ ಮೇಲೆ ಅದನ್ನು ದಡಕ್ಕೆ ಎಳೆದು ಕುಳಿತುಕೊಂಡು ಒಳ್ಳೆಯ ಮೀನುಗಳನ್ನು ಮಾತ್ರ ಆರಿಸಿಕೊಂಡು ಬುಟ್ಟಿಗೆ ಹಾಕಿಕೊಳ್ಳುತ್ತಾರೆ. ಕೆಟ್ಟವನ್ನು ಎಸೆದು ಬಿಡುತ್ತಾರೆ. ಕಾಲಾಂತ್ಯದಲ್ಲಿ ಇದರಂತೆಯೇ ಆಗುವುದು. ದೇವದೂತರು ಹೊರಟು ಬಂದು ದುರ್ಜನರನ್ನು ಸಜ್ಜನರಿಂದ ಬೇರ್ಪಡಿಸುವರು, ದುರ್ಜನರನ್ನು ಅಗ್ನಿಕುಂಡದಲ್ಲಿ ಹಾಕುವರು. ಅಲ್ಲಿ ಅವರು ಕಟಕಟನೆ ಹಲ್ಲು ಕಡಿದುಕೊಂಡು ಗೋಳಾಡುವರು. ಇದೆಲ್ಲ ನಿಮಗೆ ಅರ್ಥವಾಯಿತೆ ಎಂದು ಯೇಸು ಕೇಳಿದರು. ಶಿಷ್ಯರು ಅರ್ಥವಾಯಿತು ಎಂದರು. ಆಗ ಯೇಸು ಹಿಂತಿರಲು, ಸ್ವರ್ಗ ಸಾಮ್ರಾಜ್ಯದಲ್ಲಿ ಶಿಷ್ಯನಾಗಿರುವ ಪ್ರತಿಯೊಬ್ಬ ಶಾಸ್ತ್ರಜ್ಞನು ಮನೆಯ ಯಜಮಾನ ಇದ್ದ ಹಾಗೆ. ಅವನು ತನ್ನ ಉಗ್ರಾಣದಿಂದ ಹೊಸ ಹಾಗೂ ಹಳೆಯ ವಸ್ತುಗಳನ್ನು ಹೊರಗೆ ತರುತ್ತಾ ಇರುತ್ತಾನೆ ಎಂದರು. ಈ ಸಾಮತೆಗಳನ್ನು ಹೇಳಿಯಾದ ಮೇಲೆ ಯೇಸು ಅಲ್ಲಿಂದ ಹೊರಟು ಹೋದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಗೆತ್ಸೆಮನೆ ತೋಟದಲ್ಲಿ ಕಣ್ಣೀರು ಸುರಿಸಿದೆ, ಗಲ್ಗೊತ್ತಾ ಬೆಟ್ಟದಲ್ಲಿ ರಕ್ತವನ್ನೇ ಹರಿಸಿದೆ. ನನಗಾಗಿ, ಬರೀ ನನಗಾಗಿ ನೀನು ಸವಿದ ಪ್ರೀತಿ ನಮ್ಮೆಲ್ಲರ ಬದುಕಿಗೆ ಬೆಳಕು.
ಗೆದ್ಸೆ ಮನೆ ತೋಟದಲ್ಲಿ ಕಣ್ಣೀರು ಸುರಿಸಿದೆ ಗಲ್ಗೊತ್ತ ಬೆಟ್ಟದಲ್ಲಿ ರಕ್ತವನ್ನೇ ಹರಿಸಿದೆ ನನಗಾಗಿ ಬರಿ ನನಗಾಗಿ ನೀನು ಸವಿದ ಪ್ರೀತಿ ನಮ್ಮೆಲ್ಲರ ಬದುಕಿಗೆ ಬೆಳಕು ಪಾಪಗಳಿಗಾಗಿಯೇ ಎಂತಹ ಪ್ರೀತಿ ಎಂತಹ ತ್ಯಾಗ ಈ ಲೋಕದ ಪಾಪವಾನಿ ತೊಳೆದೆ ಈಗ ಹೇ ನೀನೇ ನಮ್ಮ ಹೃದಯದ ಜೀವದೀಪ ಹಸಿಯಾದ ಗಾಯಗಳ ಮೇಲೆ ಚಾಟಿಯ ಏಟುಗಳು ಸುರಿದವು ಹೆಗಲ ಮೇಲೆ ಆ ಭಾರವಾದ ಮರವನು ನೀನು ಹೊತ್ತೆಯಲ್ಲ ಪ್ರತಿಯೊಂದು ಹೆಜ್ಜೆಯೂ ನೋವಿನ ಪಯಣ ನಮ್ಮ ಅದು ಜೀವದಾಯನ ಕಹಿಯಾದ ದ್ರವ್ಯವ ಕುಡಿಸಿದರು ನಿನಗೆ ಅಮೃತದ ಉಸಿರನು ನೀಡಿದೆ ನಮಗೆ ನಿನ್ನ ಪ್ರೀತಿ ಸದಾ ಕಾಲ ನಮ್ಮ ಹೃದಯದಲ್ಲಿ ನೆನಪಾಗಿ ನೀನೆ ಬದುಕಿಗೆ ಮಾರ್ಗ ಜೀವನಕ್ಕೆ ಶಾಂತಿ ಶತ್ರುಗಳ ಕ್ಷಮಿಸು ಎಂದು ನೀ ಬೇಡಿದೆ ತಂದೆಯೇ ಇವರನ್ನು ಮನ್ನಿಸು ಎನ್ನುತ್ತಾ ಪ್ರೀತಿಯ ಕಡಲಾಗಿ ನೀ ಉಕ್ಕಿದೆ ನಿನ್ನ ರಕ್ತದ ಒಂದೊಂದು ಹನಿಯೂ ನಮ್ಮೆಲ್ಲ ಶಾಪವ ನೀಗಿಸಿದೆ ಸತ್ತು ಗೆದ್ದವನೇ ನಮ್ಮ ಪ್ರಭುವೇ ನಿನ್ನ ಬಲಿಷ್ಠ ಪ್ರೀತಿಗೆ ನಮಿಸುವೆ ಕ್ರೂಜೆಯ ಮೇಲೆ ಚಾಟಿಯ ಏಟು ಮೌ
ಗೆತ್ಸೆಮಾನೆ ತೋಟದಲ್ಲಿ ಕಣ್ಣೀರು ಸುರಿಸಿದೆ. ಗಲ್ಗೊತ್ತಾ ಬೆಟ್ಟದಲ್ಲಿ ರಕ್ತವನ್ನೇ ಹರಿಸಿದೆ. ನನಗಾಗಿ, ಬರಿ ನನಗಾಗಿ ನೀನು ಸವಿದ ಪ್ರೀತಿ ನಮ್ಮೆಲ್ಲರ ಬದುಕಿಗೆ ಬೆಳಕು. ಮುಗಿಯಿತು ಅಂದಾಗ ಹೊಸ ಜೀವ ನೀಡಿದೆ. ಕ್ರೂಜೆಯ ಮರಣದಿ ನಮಗೆ ಜಯವ ತಂದೆ. ಯೇಸುವೇ, ಯೇಸುವೇ, ನಿನ್ನ ಪ್ರೀತಿ ಸದಾ ಕಾಲ ನನ್ನ ಜೀವದ ಆಶ್ರಯ. ಪವಿತ್ರಾತ್ಮನೇ ಬಾ, ನನ್ನ ಹೃದಯದಲ್ಲಿ ನೆಲೆಸು. ಆದಿಯಲ್ಲಿ ಆತ್ಮನಾಗಿ ನೀನು ಚಲಿಸಿದೆಯೇ. ಜೀವದ ಉಸಿರಾಗಿ ಲೋಕವನ್ನು ತುಂಬಿದೆಯೇ. ಅಂಧಕಾರದಲ್ಲಿ ಬೆಳಕಾಗಿ ಹೊಳೆಯುವವನೇ, ನಿನ್ನ ಸನ್ನಿಧಿ ನನ್ನ ಜೀವದ ಮೂಲವೇ. ನನ್ನ ಜೀವನವನ್ನು ನೀನು ಬದಲಿಸು. ಬಾ, ನಿನ್ನ ಶಕ್ತಿಯಿಂದ ನನ್ನನ್ನು ತುಂಬಿಸು.
ಸ್ಥಿರನಾಗುವೆ. ಗಾಳಿಯಂತೆ ಬೀಸು, ಬೆಂಕಿಯಂತೆ ಉರಿಯು, ನನ್ನ ಆತ್ಮವನ್ನು ನಿನ್ನಿಂದ ತುಂಬಿಸು. ನಿನ್ನ ಪ್ರೀತಿಯು ನನ್ನೊಳಗೆ ಹರಿಯಲಿ, ಶಾಂತಿಯ ಬೆಳಕು ನನ್ನೊಳಗೆ ಬೆಳಗಲಿ. ಪವಿತ್ರಾತ್ಮನೇ ಬಾ, ಶಕ್ತಿಯಾಗಿ ಬಾ. ನನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸು. ನಿನ್ನ ಸನ್ನಿಧಿ ನನ್ನೊಳಗೆ ನೆಲೆಸು. ನಿನ್ನ ಮಹಿಮೆ ನನ್ನೊಳಗೆ ಪ್ರಕಾಶಿಸಲಿ. ಆದಿಯಲ್ಲಿ ಆತ್ಮನಾಗಿ ನೀನು ಚಲಿಸಿದೆಯೇ, ಜೀವದ ಉಸಿರಾಗಿ ಲೋಕವನ್ನು ತುಂಬಿದೆಯೇ. ಅಂಧಕಾರದಲ್ಲಿ ಬೆಳಕಾಗಿ ಹೊಳೆಯುವವನೇ, ನಿನ್ನ ಸನ್ನಿಧಿ ನನ್ನ ಜೀವದ ಮೂಲವೇ. ಪವಿತ್ರಾತ್ಮನೇ ನನ್ನ ಹೃದಯದಲ್ಲಿ ನೆಲೆಸು. ಪರಲೋಕ ತಂದೆಯೇ, ಸ್ವರ್ಗದ ಅರಸನೇ, ದೇವಾಧಿದೇವನೇ, ನಿಮ್ಮ ನಾಮವು ಪವಿತ್ರವಾಗಿರಲಿ. ನಿಮ್ಮ ರಾಜ್ಯವು ಈ ಧರೆಗೆ ಬರಲಿ. ನಿಮ್ಮ ರಾಜ್ಯವು ಈ ಧರೆಗೆ ಬರಲಿ. ಪರಲೋಕ ತಂದೆಯೇ, ಸ್ವರ್ಗದ ಅರಸನೇ, ದೇವಾಧಿದೇವನೇ, ನಿಮ್ಮ ನಾಮವು ಪವಿತ್ರವಾಗಿರಲಿ. ನಿಮ್ಮ ರಾಜ್ಯವು
ಪರಲೋಕ ತಂದೆಯೇ, ಸ್ವರ್ಗದ ಅರಸನೇ, ದೇವಾಧಿದೇವನೇ, ನಿಮ್ಮ ನಾಮವು ಪವಿತ್ರವಾಗಿರಲಿ. ನಿಮ್ಮ ರಾಜ್ಯವು ಈ ಧರೆಗೆ ಬರಲಿ. ನಾವು ಪರರನ್ನು ಕ್ಷಮಿಸುವ ಹಾಗೆ ನಮ್ಮ ತಪ್ಪುಗಳನ್ನು ದಯೆಯಿಂದ ಕ್ಷಮಿಸಿರಿ. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ಸದಾ ತಪ್ಪಿಸಿರಿ. ರಕ್ಷಿಸಿ ನಮ್ಮನ್ನು ಮುನ್ನಡೆಸಿರಿ. ನಿಮ್ಮ ಕೃಪೆಯು ನಮ್ಮ ಮೇಲಿರಲಿ. ಸದಾ ಕಾಲವು ನಮ್ಮನ್ನು ಕಾಯಲಿ. ನಿಮ್ಮ ಪ್ರೀತಿಯೇ ನಮಗೆ ಆಸರೆಯಾಗಲಿ. ನಿಮ್ಮ ಪ್ರೀತಿಯೇ ನಮಗೆ ಆಸರೆಯಾಗಲಿ. ನಿಮ್ಮ ಪ್ರೀತಿಯೇ ನಮಗೆ ಆಸರೆಯಾಗಲಿ. ರಾಜ್ಯವು ನಿಮ್ಮದೇ, ಬಲವು ನಿಮ್ಮದೇ, ಯುಗ ಯುಗಾಂತರಕ್ಕೂ ಮಹಿಮೆಯು ನಿಮ್ಮದೇ. ಎಂದೆಂದಿಗೂ ನಿಮ್ಮದೇ. ಆಮೆನ್, ಆಮೆನ್, ಆಮೆನ್. ಆಮೆನ್. ಪರಲೋಕ ತಂದೆಯೇ, ಸ್ವರ್ಗದ